ಲೋಕಸಭಾ ಕ್ಷೇತ್ರ ಈ ಬಾರಿ ಮತ್ತೊಮ್ಮೆ ಬಿಜೆಪಿಯ ಧ್ವಜ ರಾರಾಜಿಸಿದೆ. ಸಂಸದ ಪಿಸಿ ಗದ್ದಿಗೌಡರ್ ಈಗ ನಾಲ್ಕನೇ ಬಾರಿ ದೆಹಲಿಯ ವಿಮಾನ ಏರು ತವಕದಲ್ಲಿದ್ದಾರೆ. ಈ ಬಾರಿ ಪ್ರಧಾನಿ ನರೇಂದ್ರ ಮೋದಿಯವರ ಅಲೆಯಲ್ಲಿ ಕಾಂಗ್ರೆಸ್ ಅಕ್ಷರಶಃ ಕೊಚ್ಚಿ ಹೋಗಿದೆ. 1.5 ಲಕ್ಷಕ್ಕೂ ಅಧಿಕ ಅಂತರದಲ್ಲಿ ಗದ್ದಿಗೌಡರು ಮುನ್ನಡೆ ಸಾಧಿಸಿದ್ದಾರೆ. ಇನ್ನೇನು ಫಲಿತಾಂಶದ ಅಧಿಕೃತ ಪ್ರಕಟಣೆ ಮಾತ್ರ ಬಾಕಿ ಉಳಿದಿದೆ. ಈ ಬಾರಿ ಎಂದಿನಂತೆ ಚುನಾವಣೆ ಇರಲಿಲ್ಲ ಗದ್ದಿಗೌಡರಿಗೆ, ಕಷ್ಟ ಇತ್ತು. ಯಾಕೆ ಅಂತ ಹೇಳಿದ್ರೆ ಈ ಹಿಂದೆ 3 ಬಾರಿ ಕೂಡ ಏನು ಕಾಂಗ್ರೆಸ್ ಪಕ್ಷ ರೆಡ್ಡಿ ಸಮುದಾಯಕ್ಕೆ ಇಲ್ಲಿ ಟಿಕೆಟ್ ಕೊಟ್ಟಿತ್ತು. ಈ ಬಾರಿ ತನ್ನ ಕಾರ್ಯತಂತ್ರ ಬದಲಾಯಿಸಿತ್ತು. ಲಿಂಗಾಯತ ಪಂಚಮಸಾಲಿ ಸಮುದಾಯದ ವೀಣಾ ಕಾಶ್ಯಪ್ಪನವರನ್ನ ಕಣಕ್ಕೆ ಇಳಿಸ್ಬಿಟ್ಟು ಲಿಂಗಾಯತ ಮತ ವಿಭಜನೆ ಮೂಲಕ ಕಾಂಗ್ರೆಸ್ಗೆ ಗೆಲುವಿಗೆ ಅವಕಾಶ ಮಾಡಿಕೊಳ್ಳೋ ಕೆಲಸನ ಹೈಕಮಾಂಡ್ ಮಾಡಿತ್ತು ಕೂಡ. ವೀಣಾ ಹಿಂದೆ ಸಮ್ಮಿಶ್ರ ಸರ್ಕಾರದ ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯ ಕೂಡ ಈ ಬೆನ್ನಿಗೆ ನಿಂತಿದ್ರು. ಈ ಎಲ್ಲ ಸಂಗತಿಗಳು ಗದ್ದಿಗೌಡರಿಗೆ ದೊಡ್ಡ ಸವಾಲನ್ನೇ ಒಡ್ಡಿತ್ತು. ಆದರೆ ನರೇಂದ್ರ ಮೋದಿ ಅವರ ಅಲೆ ಈ ಎಲ್ಲ ಜಾತಿ ಮತ್ತು ತಂತ್ರಗಾರಿಕೆ ಲೆಕ್ಕಾಚಾರಗಳು ಬುಡಮೇಲು ಮಾಡಿದೆ. ಗದ್ದಿಗೌಡರಿಗೆ ಮತ್ತೊಮ್ಮೆ ಜಯದ ಅವಕಾಶವನ್ನು ತಂದುಕೊಟ್ಟಿದೆ. ಸಹಜವಾಗಿ ಗೌಡರು ಹೇಳ್ತಾ ಇದ್ರು ತಮ್ಮ ಚುನಾವಣಾ ಪ್ರಚಾರದ ವೇಳೆ, ನನಗೆ ನನ್ನ ಮುಖ ನೋಡಿ ಓಟ್ ಹಾಕ್ಬೇಡಿ, ನರೇಂದ್ರ ಮೋದಿ ಅವ್ರ ಮುಖ ನೋಡಿ ಓಟ್ ಹಾಕಿ ಅಂತೇಳಿ ಅದನ್ನ ಜನ ಅಕ್ಷರಶಃ ಅವರ ಮಾತಿಗೆ ಮನ್ನಣೆ ಕೊಟ್ಟಿದ್ದಾರೆ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಿಜೆಪಿ ಮುನ್ನಡೆ ಸಾಧಿಸಿದೆ, ಲೀಡ್ ತಗೊಂಡಿದೆ, ಹೆಚ್ಚು ಮತಗಳನ್ನ ಪಡೆದಿದೆ. ಕಾಂಗ್ರೆಸ್ಗೆ ಹೀನಾಯ ಮುಖಭಂಗ ಆಗಿದೆ. ಇದು ಪರೋಕ್ಷವಾಗಿ ಸಮ್ಮಿಶ್ರ ಸರ್ಕಾರ ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯ ಅವರಿಗೆ ಆದ ಮುಖಭಂಗ ಅಂತೇಳಿ ಹೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಪ್ರಜಾವಾಣಿಯ ಫೇಸ್ಬುಕ್ ಪುಟ ನೋಡ್ಬೋದು.